ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಪ್ರಾಣದಂತೆ ಶೀತಳವಾದೆ ನೀನು. ಓ ಅಕ್ಕ ನಮಸ್ಕಾರ ರೀ. ನಿಮ್ಮ ಕೋಗಿಲೆ ಕಂಠ ನೋಡ್ರಿ, ನಮ್ಮ ಕರ್ನಾಟಕದಾಗ ಹೊಸ ಹೊಸ ಕೋಗಿಲೆಗಳು ಹುಟ್ಟಾಗತ್ತವ್ರಿ. ಈಗ ನಿಮಗತ್ತೆ ಹಾಡಕ್ಕೆ ಟ್ರೈ ಮಾಡತ್ತಾರ ಭಾಳ ಮಂದಿ. ಇಲ್ಲೊಬ್ರು ನಿಮಗತ್ತೆ ಹಾಡ್ಯಾರ ನೋಡ್ರಿ, ನೋಡ್ಕೊಂಬರ್ಲ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದೆ ನೀನು. ಹಾ, ಹಾ, ಹಾ. ಇವ್ರೊಬ್ಬರ ಅಲ್ಲ, ಇನ್ನೂ ಇಬ್ರು ಅದಾರ. ಅವರು ನಿಮ್ಮ ಶಿಷ್ಯಂದಿರು. ಅವರು ಹಾಡ್ತಾರೆ ನೋಡಿ ಬರಲ್ಲ. ಸೇಮ್ ನೀವು ಹೆಂಗೆ ಹಾಡ್ರಿ ಹಂಗೆ ಡಿಕ್ಟೋನ ಹಾಡ್ತಾರೆ ಅವರು. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದೆ ನೀನು. ಇಲ್ಲಿ ಬರ್ತಾರೆ ನೋಡ್ರಿ ಇನ್ನೊಬ್ರ. ಅವ್ರಿಗೆ ಒಟ್ಟ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಡ, ಅವರ ಹಾಡ್ತಾರು, ಅವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಕೊಡ್ತಾರೆ. ನೋಡಿ ಬರಲ್ಲ ಹೆಂಗೈತಿ ಟ್ಯಾಲೆಂಟ್. ಮೊಗದಲ್ಲಿ ಏನಿದೆ ಟನ್ ಟಟ ಟನ್ ಟನ್ ಟನ್, ಮೊಗದಲ್ಲಿ ಏನಿದೆ ಟನ್ ಟಟ ಟನ್ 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 ಟನ್, ಮೊಗದಲ್ಲಿ ಏನಿದೆ ಕಣ್ಣು ಮೂಗು ಬಾಯಿದೆ ನೋ ಸ್ಪ್ರಿಂಗ್ ಇಯರಿಂಗ್ ಐಲಾಶ್ ಬ್ಲಿಂಗ್ ಬ್ಲಿಂಗ್ ಲಾ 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 ಟನ್ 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 ಟಟ ಟನ್ ಟನ್ ಟನ್. ಮತ್ತು ಮಕ್ಕದಾಗ ಕಣ್ಣ ಮೂಗ ಬಾಯಿ ಇರ್ಲಾರ್ದ ಬೇರೆ ಏನಾರ ಇರ್ತೈತೆ ಅನ್ನಕ. ಏನಕ್ಕ ನೀನು ಅಷ್ಟು ಗೊತ್ತಾಗಂಗಿಲ್ಲ. ಆರಂಭವು ನಿನ್ನ ಆನಂದವು ಅನುಬಂಧವು ಈ ಪ್ರೀತಿಗೆ ಸೋತೆನ. ಓ ಅಕ್ಕ ಓಡಿ ಹೋಗ್ಬೇಡ್ನೇನ್ರ, ಮೊದಲೇ ಎಷ್ಟು ಚಂದ ಹಾಡ್ತೀನಿ. ಹಂಗ ಕೋಗಿಲೆ ಕಂಠ ಐತಿ, ಅದಕ್ಕೆ ನೀನು ಕರೆದು ನಾವು ಗಾನ ಕೋಗಿಲೆ ಪ್ರಶಸ್ತಿ ಕೊಡ್ಬೇಕಂತ ನಾವು ಯೋಚನೆ ಮಾಡಿದ್ರೆ ನೀನು ಓಡಿ ಹೊಂಟಿಲ್ಲ. ಬಾಯಿಲಿ ಎಷ್ಟು ಚಂದ ಹಾಡ್ತಿ. ಏನು ಎಲ್ಲ ಹುಡುಗಿಯರು ಹಾಡೋದು ಕೇಳಿ ನಮ್ಮ ಹುಡುಗ ಒಬ್ಬ ರೊಚ್ಚಿಗೆ ಎದ್ದು ಬಿಟ್ಟಾನು. ಅವ ಹಾಡ್ತಾನೆ, ಕೇಳ್ಕೊಂಬರ್ರಿ. ಅಂತರಾಜಾದಿ ರಾಜ ಇತ್ತು ಸಿಂಹದೊಳಗೆ ತಿಗಡ್ತಂ ಹೌಳ ಹೌಳ. ಸೂರ್ಯ ತೇಜಾದಿ ತೇಜ ಸಮರ ತೇಜ ಒಳಗೆ ಟಿಡಿಟಿಟಿನ್ ಟಿಡಿಟಿಟಿನ್ ಟಿಡಿಟಿನ್ ಟಿಟಿನ್ ಟಿಡಿಟಿನ್ ಟಿಟಿನ್ ಟಿಡಿಟಿನ್ ಟಿಟಿನ್ ಟಿಡಿಟಿನ್ ಟಡಡನ್ ಟಡನ್ ಟಡಡನ್ ಟಡನ್ ಟಡಡನ್ ಟಡನ್ ಟಡಡನ್. ಗರನೆ ಗರ ಗರನೆ ಗರನೆ ಗರ ಗರನೆ ಗರನೆ ಗರ ಗರನೆ ತೇರಿ. ಓ ದೋಸ್ತ, ಹುಡುಗ ಅಂತ ಏನ ನೀ ಯಾಕೋ ಒಂಥರ ಬೇರೆನ ಹಾಡಾಡತ್ತಿಲ್ಲ. ಇಲ್ಲೇನೋ ಸಮಸ್ಯೆ ಇದೆ. ಇಷ್ಟೆಲ್ಲ ಈಗ ಕನ್ನಡ ಕೋಗಿಲೆಗಳು ಏನು ಹಾಡಿದಿಲ್ಲ. ಇದನ್ನು ನೋಡಿ ನಮ್ಮ ತುಂಸಲೇಖ ಅವ್ರಿಗೆ ಹೆಂಗೆ ಅನಿಸೈತಂತ ಕೇಳೋಣ ಬರಲ್ಲ. ನೋಡ್ರಪ್ಪ, ನಿಮಗೆಲ್ಲರಿಗೂ ಕೈ ಮುಗಿತೀನಿ. ನೀವು ಯಾರು ನಿಮ್ಮ ಈ ಕೋಗಿಲೆಯ ಕಂಠದ ಪ್ರದರ್ಶನ ಯಾವುದೇ ಸ್ಟೇಜ್ ಮೇಲೆ ಮಾಡಬೇಡಿ. ಯಾಕಂದರೆ ಇನ್ನೂ 10 ವರ್ಷ ಬದುಕೋರು 10 ದಿನದಲ್ಲಿ ಸತ್ತೋಗ್ಬಿಡ್ತಾರೆ. ಹಾಗಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುವುದೇನೆಂದರೆ, ನೀವು ಇನ್ಮೇಲೆ ಹಾಡಬೇಡಿ. ನಾನು ನಿಮ್ಮ ತುಂಸಲೇಖ. ಬರ್ತೀನಿ. ಸಬ್ಸ್ಕ್ರೈಬ್ ಮಾಡಿ.